ಗಾವೋ ಮೇ ಮಾತರಃ ಸರ್ವ ಪಿತರಶ್ಚಾಪಿ ಗೋವೃಷಾಃ ಗ್ರಾಸಮುಷ್ಟಿ ಪ್ರಧಾನೇನ ಸಮೇ ವಿಷ್ಣು ಪ್ರಸೀದೂತು ಅಂತ ನಮ್ಮ ಶಾಸ್ತ್ರಗಳ ಉಲ್ಲೇಖ. ಆಗ ಪ್ರಪಂಚದಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬ ಜಂತುಗಳಿಗೂ ಸಮೇತ ತಂದೆ ತಾಯಿಯ ಪ್ರೀತಿ ಕೆಲವರಿಗೆ ಸಿಗಬಹುದು, ಕೆಲವರಿಗೆ ಸಿಗದೇ ಇರಬಹುದು. ಆದರೆ ಎಲ್ಲ ತಂದೆ ತಾಯಿಗಳಿಗೂ ಪ್ರೀತಿಯನ್ನು ಕೊಡುವಂಥದ್ದು ಯಾರು ಅಂತ ಕೇಳಿದರೆ ಗೋವುಗಳು. ಅಂತ ಗೋವುಗಳ ಸಂರಕ್ಷಣೆಗೋಸ್ಕರವಾಗಿ ಆ ಗೋವುಗಳನ್ನು ನಾವೆಷ್ಟು ಪ್ರೀತಿ ಮಾಡ್ತೇವೋ ಅಷ್ಟು ದೇವರ ಅನುಕೂಲ ಎನ್ನುವಂಥದ್ದು ನಮಗೆ ಸಿಗುತ್ತದೆ ಎನ್ನುವಂಥ ದೃಷ್ಟಿಯಲ್ಲಿ ನಮ್ಮ ಯೋಗಾಚಾರ್ಯರಾಗಿರುವಂತಹ ಪುಂಡರೀಕಾಕ್ಷರ ಅವರ ನೇತೃತ್ವದಲ್ಲಿ 4 ಸೀಮಾ ದೇವಸ್ಥಾನಗಳಿಗೆ ಪಾದಯಾತ್ರೆಯನ್ನು ಅವರು ಸಂಕಲ್ಪ ಮಾಡಿದ್ದಾರೆ. ಅದರ ಮೂಲ ಉದ್ದೇಶ ಏನು ಅಂತ ಕೇಳಿದರೆ, ಸಾನ್ನಿಧ್ಯ ವೃದ್ಧಿಯಾಗಬೇಕು ಅಂತಾದರೆ 5 ವಿಧವಾಗಿರುವಂತಹ ವಿಧಿಯನ್ನು ಶಾಸ್ತ್ರ ಬೋಧಿಸುತ್ತದೆ. ಆಚಾರ್ಯ ತಪಸ, ಆಮ್ನಾಯ ಜಪ, ನಿತ್ಯ ನೈಮಿತ್ಯ, ಉತ್ಸವ, ಅನ್ನದಾನೇನ ಕ್ಷೇತ್ರ ವೃದ್ಧಿಸ್ತು ಪಂಚದ ಅಂತ ಹೇಳುವುದರಲ್ಲಿ ಅಲ್ಲಿ ಗೋನಿವಾಸನವು ಸಮೇತ ಅತ್ಯಂತ ಪ್ರಧಾನ. ಒಂದು ಜಾತ್ರೆಯ ಉತ್ಸವ ಕರ್ಮಾಂಗದಲ್ಲಿಯೂ ಗೋನಿವಾಸನ ಅತ್ಯಂತ ಅಮೂಲ್ಯವಾದದ್ದು. ಅಂತ ಗೋನಿವಾಸನವು ಸಮೇತ ನಮಗೆ 4 ಸೀಮಾ ಕ್ಷೇತ್ರದಲ್ಲಿಯೂ ಬೇಕೆನ್ನುವಂಥ ದೃಷ್ಟಿಯಲ್ಲಿ ಅವರು ಈ ಪಾದಯಾತ್ರೆಯನ್ನು ಸಂಕಲ್ಪಿಸಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಕುಂಬಳೆ ಸೀಮೆಯ ಗೋ ಭಕ್ತರ ಮನೆಗೆ ಎಲ್ಲ ರೀತಿಯ ಸಂಪತ್ತುಗಳು, ಧನ ಧಾನ್ಯಗಳು ವೃದ್ಧಿಯಾಗಬೇಕೆನ್ನುವಂಥ ದೃಷ್ಟಿಯಲ್ಲಿ ಜಪಲಿಪಿ ಯಜ್ಞವನ್ನು ಸಮೇತ ಸಂಕಲ್ಪಿಸಿದ್ದಾರೆ. ಆ ಜಪಲಿಪಿ ಯಜ್ಞದಲ್ಲಿ ಓಂ ಸುರಭ್ಯೈ ನಮಃ ಎನ್ನುವಂಥ ಮಂತ್ರದಿಂದ ಎಲ್ಲರೂ ಸಮೇತ ತುಪ್ಪದ ದೀಪವನ್ನು ಬೆಳಗ್ಗೆ ಅಥವಾ ಸಂಧ್ಯಾ ಕಾಲದಲ್ಲಿ ದೀಪವನ್ನು ಬೆಳಗಿಸಿ ಆ ದೀಪದ ಮಧ್ಯದಲ್ಲಿ ಗೋವನ್ನು ಒಂದು ಮನಸ್ಸಂಕಲ್ಪವನ್ನು ಸಂಕಲ್ಪಿಸಿಕೊಂಡು ಅದರ ಎದುರು ಮುಂಭಾಗದಲ್ಲಿ ಕಡಿಮೆ 108 ಬಾರಿಯಾಗಿ ಓಂ ಸುರಭ್ಯೈ ನಮಃ ಎನ್ನುವ ಮಂತ್ರವನ್ನು ಪ್ರತಿನಿತ್ಯ ಜಪಿಸಬೇಕು. ಅದರಿಂದ ನಮಗೆ ಸಿಗುವಂಥ ಲಾಭಗಳೇನು ಅಂತ ಕೇಳಿದರೆ, ಎಲ್ಲ ರೀತಿಯ ಸುಖ ಸಂಪತ್ತನ್ನು ಗೋಮಾತೆ ಅನುಗ್ರಹಿಸ್ತಾರೆ ಅಂತ. ಗೋಮಾತೆಯಲ್ಲಿ ತುಂಬ ಎಲ್ಲ ದೇವತೆಗಳು ಸಮೇತ ವಾಸ ಮಾಡ್ತಾರೆ ಎನ್ನುವಂಥದ್ದು ಹಿರಿಯರ ಮಾತು. ಆ ರೀತಿಯಲ್ಲಿ ಆ ಜಪಲಿಪಿ ಯಜ್ಞವನ್ನು ಸಮೇತ ನಾವು ಅತ್ಯಂತ ಸಮರ್ಪಕವಾಗಿ ನಮ್ಮ ಭಕ್ತಿಯಲ್ಲಿ ನಮ್ಮ ಶ್ರದ್ಧೆಗನುಸರಿಸಿಕೊಂಡು ನಾವು ಅದನ್ನು ತೊಡಗಿಸಿಕೊಳ್ಳುವಂಥ ರೀತಿಯಲ್ಲಿ ಮುಂದುವರಿಯೋಣ. ಹಾಗೆ ನಮ್ಮ ಎಲ್ಲ ಭಕ್ತರ ಸಹಕಾರದೊಂದಿಗೆ ಈ ಕುಂಬಳೆ ಸೀಮೆಯ ಕ್ಷೇಮಕ್ಕೋಸ್ಕರವಾಗಿ ಸಂಕಲ್ಪಿಸಿದ್ದೇವೆ. ಈ ಸಂಕಲ್ಪಿತವಾಗಿರುವಂಥ ಈ ಕಾರ್ಯದಲ್ಲಿ ಎಲ್ಲ ಮಠಾಧಿಪತಿಗಳು, ಎಲ್ಲ ತಂತ್ರಿವರ್ಗದವರು, ಎಲ್ಲ ವೈದಿಕ ಮಿತ್ರರು ಹಾಗೂ ಎಲ್ಲ ಸದ್ಭಕ್ತರು ಇದರಲ್ಲಿ ಸೇರಿಕೊಳ್ತಾ ಇದ್ದಾರೆ. ನಾವು ಬರುವ, ನೀವು ಬನ್ನಿ, ನಾವೆಲ್ಲರೂ ಇದ್ದು ಈ ಕಾರ್ಯವನ್ನು ಯಶಸ್ಸು ಮಾಡೋಣ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ.